ನಮ್ಮ ಎಂಪಿ ಅವರು ಪ್ರಜ್ವಲ್ ಅವರು ಯಾವ ಸಂದರ್ಭದಲ್ಲಿ ಮಾತಾಡಿದಾರೋ ಗೊತ್ತಿಲ್ಲ, ನನಗಿಂತ ಚಿಕ್ಕವರು ಇದ್ದಾರೆ ಅವರು. ನನ್ನ ಮನೆಯಲ್ಲಿ ನಮ್ಮ ರಾಜಕೀಯ ಪಕ್ಷದಲ್ಲಿ ಒಂದು ಸಂಸ್ಕಾರವನ್ನು ಕಲಿಸ್ಕೊಟ್ಟಿದ್ದಾರೆ. ನಾನು 10 ವರ್ಷದ ಬಾಲಕಂಗೂ ಕೂಡ ಹೋಗು ಬಾ ಅಂತೇಳಿ ಹೇಳಲ್ಲ, ಗೌರವವನ್ನು ಕೊಟ್ಟು ಗೌರವವನ್ನು ತೆಗೆದುಕೊಳ್ತೀನಿ. ಅವ್ರು ಆ ರೀತಿ ಮಾತಾಡಿದ್ದಾರೆ ಅಂತೇಳಿ ಹೇಳಿದರೆ ಅವರ ಏನು ಒಂದು ಮನಸ್ಥಿತಿಯನ್ನು ತೋರಿಸುತ್ತೆ. ಹಾಗಾಗಿ ನಾನು ಹೆಚ್ಚು ಮಾತನಾಡೋಕ್ಕೆ ಹೋಗೋದಿಲ್ಲ. ಮಾನ್ಯ ಸಂಸದರಿಗೆ ಸಾರ್ವಜನಿಕರು ಯಾವ ರೀತಿಯಾಗಿ ಮಾತಾಡಬೇಕು ಅನ್ನೋದನ್ನು ಮುಂದಿನ ದಿನಗಳಲ್ಲಿ ಹೇಳ್ಕೊಡ್ತಾರೆ. ನಾನು ಅವ್ರ ವಿಚಾರವಾಗಿ ಹೆಚ್ಚು ಮಾತನಾಡೋಕ್ಕೆ ಹೋಗಲ್ಲ, ಆದರೆ ಅವ್ರ ಹತಾಶ ಮನೋಭಾವನೇ ತೋರಿಸುತ್ತೆ. ನಾನು ಹಂಗಾಗಿ ಅವರಿಗೆ ಹೆಚ್ಚಿನ ರೀತಿಯಲ್ಲಿ ಸಾರ್ವಜನಿಕವಾಗಿ ಯಾವ ರೀತಿಯಾಗಿ ಮಾತಾಡಬೇಕು, ಅವ್ರ ಕಾರ್ಯಕರ್ತರನ್ನ ಯಾವ ರೀತಿಯಾಗಿ ಮಾತಾಡಿಸ್ಬೇಕು ಅನ್ನೋದ್ರ ಬಗ್ಗೆ ಒಂದು ಕ್ಲಾಸನ್ನು ತೆಗೆದುಕೊಂಡ್ರೆ ಒಳ್ಳೆಯದು. ಅವ್ರ ತಂದೆಯವರು ಕಾರ್ಯಕರ್ತರನ್ನ ಕುಡುಕರು ಅಂತಾರೆ, ಪ್ರೌಢಿಶೀಟ್ರು ಅಂತಾರೆ. ಮಗ ಅವರು ಅವ್ರಿಗಿಂತ ಮುಂಚೆ ಚುನಾಯಿತ ಪ್ರತಿನಿಧಿಯಾದ ಶಾಸಕರನ್ನ ಏಕವಚನದಲ್ಲಿ ಮಾತಾಡ್ತಾರೆ. ನನಗಿಂತ 6-7 ವರ್ಷ ಚಿಕ್ಕವರಿದ್ದಾರೆ. ಇದೆಲ್ಲ ಅವ್ರ ಸಂಸ್ಕಾರವನ್ನು ತೋರಿಸ್ಕೊಡುತ್ತೆ. ಆ ಸಂಸ್ಕಾರವನ್ನು ಬೆಳೆಸ್ಕೋಬೇಕಾಗಿರೋಂಥದ್ದು ಅವ್ರ ವೈಯಕ್ತಿಕ ವಿಚಾರ. ಹಂಗಾಗಿ ವೈಯಕ್ತಿಕ ವಿಚಾರಕ್ಕೆ ನಾನು ಯಾಕೆ ಹೆಚ್ಚು ಗಮನವನ್ನು ಕೊಡಲಿ, ಆ ವಿಚಾರವಾಗಿ ನಾನು ಹೆಚ್ಚು ಮಾತನಾಡೋದಕ್ಕೆ ಹೋಗಲ್ಲ. ನಾನು ಚುನಾವಣೆ ನಿಲ್ತಾ ಇರೋದು ಹಾಸನ ವಿಧಾನಸಭಾ ಕ್ಷೇತ್ರ. ಅವ್ರಿಗೆ ಆ ಮಾಹಿತಿ ಇಲ್ಲ ಪಾಪ, ಅದಕ್ಕೆ ಹೇಳಿದ್ನಲ್ಲ ತಾತನ ಹೆಸರು ಹೇಳ್ಕೊಂಡು ರಾಜಕಾರಣಕ್ಕೆ ಬಂದ್ರೆ ಹಿಂಗೆ.